Good morning, students. So today we are going to discuss a new lesson, that is lesson number 8, safety first. Yes, safety first. Wherever you go, whenever you go, you have to be in your safety. So which kind of, some kind of rules are there that you should follow to the safety? See, some rules, some road rules are there. When you are going on the road, you should you should follow some kind of rules. When you are in home, you should follow some kind of safety rules. When you are at school, you should follow some kind of rules. So in this lesson we will study that which kind of safety rules that we should follow at home and at the on the road, in bus, in a car, in the swimming pool, and okay, which kind of safety measures are there. We will study all of this topic in this lesson. Okay, so open the page number 135. Okay, so take a pencil in your hand, because I am going to discuss some of the questions which are present in the page number 135. So can you see this box with the pictures? Four pictures they have given. So what you have to do is circle the things you should not play with. See, some kind of toys are there with we should play, but some kind of things are there with we should not play, because those objects are very harmful to us. So they have given four pictures. Among all those pictures, some of the objects are very harmful to us, very dangerous for us, and some of the pictures which are the toys are there which are good. Okay, so you should circle the things with you should not play with. Okay, see, first one is what is that? It is the bat. It is a bat which you use to play the cricket. Okay, so yes, that is a bat and you can play with that bat. Okay, don't put the circle. It is not at all dangerous for us. Second picture, what is that? It is a knife. Yes, it is a knife. So yes, you should play with knife or you should not. You should not play with knife because it is a very sharp thing. Okay, so if you take it to play with, it will hurt you. So circle the knife. Circle the knife. Okay. Next one is, third one is teddy bear. Yes, a beautiful dog is there and you can play with that doll. Okay. So don't put the circle. And the last picture is, that is a, what is that? That is a blade and it is a very sharp thing. You should not touch it. Okay. So circle the blade also. Circle the knife and blade, because as those two pictures or two objects are very dangerous. Okay, so stay away from those kind of things. After this, see here, safety means, what is the safety means? Safety andre eno? Safety means to protect oneself from any harm. Enadru harm agodindra navu en martivi, namman navu protect martivi, adakke enanti navu safety antivi. Okay, so write down, that is safety means. Safety means to protect oneself. To protect oneself. Oneself from any harm. ಏನಾದರೂ ನಮಗೆ ಹರ್ಟ್ ಆಗೋದ್ರಿಂದ ನಾವು ನಮ್ಮನ್ನು ನಾವು ಏನು ಮಾಡ್ತೀವಿ, ಸೇವ್ ಪ್ರೊಟೆಕ್ಟ್ ಮಾಡ್ತೀವಿ, ಅದಕ್ಕೆ ನಾವು ಏನಿದ್ದೀವಿ, ಸೇಫ್ಟಿ ಅಂತೀವಿ. ಓಕೆ, ಸಿ, ವಿ ಶುಡ್ ಆಲ್ವೇಸ್ ಫಾಲೋ ಸರ್ಟನ್ ಸೇಫ್ಟಿ ರೂಲ್ಸ್ ಎವ್ರಿ ವೇರ್ ಟು ಅವಾಯ್ಡ್ ಆಕ್ಸಿಡೆಂಟ್ಸ್. ಸೊ ಯು ಕ್ಯಾನ್ ಸೇ, ಯು ಕ್ಯಾನ್ ಸಿ ಮೆನಿ ಕೈಂಡ್ ಆಫ್ ಆಕ್ಸಿಡೆಂಟ್ಸ್ ಅರೌಂಡ್ ಯು. ಭಾಳ ಥರದ್ದು ಆಕ್ಸಿಡೆಂಟ್ಸ್ ಆಗ್ತಾವ, ಹೌದಾ? ಸೊ ಅವೆಲ್ಲ ಆಕ್ಸಿಡೆಂಟ್ಸನ್ನು ಅವಾಯ್ಡ್ ಮಾಡಬೇಕಂದ್ರೆ ನಾವೇನು ಮಾಡಬೇಕು, ರೂಲ್ಸ್ ಫಾಲೋ ಮಾಡಬೇಕು. ಸಮ್ ಕೈಂಡ್ ಆಫ್ ರೂಲ್ಸ್ ಆರ್ ದೇರ್ ಎವ್ರಿವೇರ್. ಎಲ್ಲ ಕಡೆಯೂ ಒಂದೊಂದು ಥರ ಬೇರೆ ಬೇರೆ ಥರ ಏನಿರ್ತಾವು, ರೂಲ್ಸ್ ಇರ್ತಾವ. ಇಫ್ ನಾವು ಅವ್ರ ರೂಲ್ಸನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ದೀವಿ ಅಂದ್ರೆ ಆಕ್ಸಿಡೆಂಟ್ಸಿಂದ ಅವಾಯ್ಡ್ ಆಗ್ತೀವಿ, ಹೌದಾ? ಸೊ ಇಫ್ ಯು ಆರ್ ಕೇರ್ಫುಲ್, ಯು ವಿಲ್ ಬಿ ಸೇಫ್. ಎಸ್, ವಿ ಶುಡ್ ಬಿ ಕೇರ್ಫುಲ್ ಎವ್ರಿವೇರ್. ಎಲ್ಲ ಕಡೆಯೂ ನಾವು ಏನು ಏನು ಮಾಡಬೇಕು, ಕೇರ್ಫುಲ್ ಆಗಿರಬೇಕು. ಅಂದರೆ ನಾವೇನು ಮಾಡ್ತೀವಿ, ಸೇಫ್ ಇರ್ತೀವಿ, ಹೌದಾ? ಸೊ ಲೆಟ್ಸ್ ಸಿ, ಸೇಫ್ಟಿ ಎಟ್ ಹೋಮ್ ಫಸ್ಟ್ ಒನ್ ಇಸ್ ದೇರ್.
which kind of rules we should follow at home. Let's study about that. Safety at home. So, do not play with sharp things like a knife or a blade. Yes. ಈಗ ಹೋಮ್ ಅಂತಂದ ಮೇಲೆ ಮನೆಯೊಳಗೆ ಎಲ್ಲ ಥರನೂ ಇರ್ತಾವ, ನೈಫು ಇರ್ತಾವ, ಬ್ಲೇಡು ಇರ್ತಾವ, ಎಲ್ಲ ಥರ ಶಾರ್ಪ್ ಥಿಂಗ್ಸು ಇರ್ತಾವ ಮನೆಯೊಳಗೆ, ಹೌದಾ? ಬಟ್ ಅದಾವಂತ ಹೇಳಿ ನಾವು ಅದನ್ನ ತೊಗೊಂಡು ಆಟ ಆಡೋದು ಸರಿನಾ? ಇಸ್ ಇಟ್ ಕರೆಕ್ಟ್ ಟು ಪ್ಲೇ ವಿತ್ ದೆಮ್? ನೋ, ದೋಸ್ ಆರ್ ದಿ ನಾಟ್ ಎಟ್ ಆಲ್ ಕರೆಕ್ಟ್ ಆಬ್ಜೆಕ್ಟ್ಸ್ ಟು ಪ್ಲೇ ವಿತ್. ಸೊ ಯು ಶುಡ್ ನಾಟ್ ಟಚ್ ದ ಶಾರ್ಪ್ ಥಿಂಗ್ಸ್ ಲೈಕ್ ನೈಫ್, ಬ್ಲೇಡ್ ಆರ್ ಸಮಥಿಂಗ್ ಎಲ್ಸ್. ಓಕೆ, ಸೊ ದಿಸ್ ಈಸ್ ದ ಸೇಫ್ಟಿ ರೂಲ್ಸ್ ದಟ್ ಯು ಶುಡ್ ಫಾಲೋ ಇನ್ ಯುವರ್ ಹೋಮ್. Write down the first one. Do not play with sharp things like knife and blade avanto. ನೈಫ್ ಅಂತ ಒಂದು ಆಬ್ಜೆಕ್ಟ್ ಹೋಗಿ ನಾವೇನು ಮಾಡಬಾರ್ದು, ಆಟ ಆಡಕ್ಕೆ ಹೋಗ್ಬಾರ್ದು. ಇಟ್ ಮೇ ಯು ಮೇ ಗೆಟ್ ಹರ್ಟ್ ಆತಂದ್ರೆ ಏನಾಗುತ್ತೆ, ಬ್ಲೀಡಿಂಗ್ ಆಗುತ್ತೆ, ಹೌದಾ? ದೆನ್ ಯು ವಿಲ್ ಫೀಲ್ ವೆರಿ ವೀಕ್. ಸೊ ಯು ಶುಡ್ ನಾಟ್ ಟಚ್ ಸಚ್ ಕೈಂಡ್ ಆಫ್ ಆಬ್ಜೆಕ್ಟ್ಸ್ ಅಟ್ ಯುವರ್ ಹೋಮ್. ಸೊ ನೆಕ್ಸ್ಟ್ ಒನ್ ಇಸ್ ಡೂ ನಾಟ್ ಟಚ್ ಎಲೆಕ್ಟ್ರಿಕಲ್ ವೈಯರ್ಸ್ ಸ್ವಿಚಸ್ ಆ್ಯಂಡ್ ಗ್ಯಾಜೆಟ್ಸ್ ಯು ಮೇ ಗೆಟ್ ಆ್ಯನ್ ಎಲೆಕ್ಟ್ರಿಕ್ ಶಾಕ್. ಸೊ ಮನಿ ಅಂತಂದಮೇಲೆ ಏನಿರ್ತಾವೆ, ಸ್ವಿಚಸ್ ಇರ್ತಾವ, ಟಿವಿನ ಪ್ಲಗ್ ಹಾಕೋದು, ಮೊಬೈಲ್ ಪ್ಲಗ್ ಹಾಕೋದು, ಏನಿರ್ತಾವೋ ಗ್ಯಾಜೆಟ್ಸ್ ಇರ್ತಾವ, ಹೌದಾ? ಹಿಂಗೆ ಸ್ವಿಚಸ್ ಆ್ಯಂಡ್ ವೈಯರ್ಸು ಇರ್ತಾವ. ಸೊ ಅದನ್ನೇನು ಮಾಡಬಾರ್ದು, ಟಚ್ ಮಾಡಬಾರ್ದು. ಓಕೆ, ಯು ಶುಡ್ ನಾಟ್ ಟಚ್ ದೆಮ್. ಏನಾಗುತ್ತೆ ಟಚ್ ಮಾಡಿದ್ರೆ, ಯು ಮೇ ಗೆಟ್ ಆ್ಯಂಡ್ ಎಲೆಕ್ಟ್ರಿಕ್ ಶಾಕ್, ಕರೆಂಟ್ ಹತ್ಬೋದು, ಎಲೆಕ್ಟ್ರಿಕ್ ಶಾಕ್ ಹತ್ಬೋದು ನಿಮಗೆ, ಹೌದಾ? ಬಿಕಾಸ್ ಯು ಡೋಂಟ್ ನೋ ಹೌ ಟು ಯೂಸ್ ದೆಮ್. ಸೊ ಇಫ್ ಯು ವಾಂಟ್ ಸಮಥಿಂಗ್ ಫ್ರಮ್ ದ ಸ್ವಿಚಸ್ ಆರ್ ಫ್ರಮ್ ಸಚ್ ಕೈಂಡ್ ಆಫ್ ಎಲೆಕ್ಟ್ರಿಕಲ್ ಗ್ಯಾಜೆಟ್ಸ್, ಯು ಹ್ಯಾವ್ ಟು ಟೇಕ್ ದ ಹೆಲ್ಪ್ ಆಫ್ ಯುವರ್ ಪೇರೆಂಟ್ಸ್. ನಿಮಗೆ ಏನಾದರೂ ಟಿ ವಿ ಹಚ್ಚೋದಿತ್ತು, ಮತ್ತೇನಾದರೂ ಅಂಥವು ಎಲೆಕ್ಟ್ರಿಕಲ್ ಏನೋ ಗ್ಯಾಜೆಟ್ ಜೊತೆ ಏನಾದರೂ ಕೆಲಸ ಇತ್ತು ಅಂದರೆ ನೀವು ಯಾರು ಹೆಲ್ಪ್ ತೊಗೋಬೇಕು, ಪೇರೆಂಟ್ಸ್ ಹೆಲ್ಪ್ ತೊಗೋಬೇಕು. ನಿಮ್ಮ ನಿಯಮ ಮಾಡೋಕ್ಕೆ ಹೋಗ್ಬಾರ್ದು. ಓಕೆ, ಸೊ ಡು ನಾಟ್ ಟಚ್ ಎಲೆಕ್ಟ್ರಿಕಲ್ ವೈಯರ್ಸ್ ಆ್ಯಂಡ್ ವಾಟ್ ಎಲ್ಸ್, ಗ್ಯಾಜೆಟ್ಸ್. ಓಕೆ, ಯು ಶುಡ್ ನಾಟ್ ಟಚ್ ದಟ್. ಇಟ್ ಈಸ್ ದ ಸೆಕೆಂಡ್ ಸೇಫ್ಟಿ ರೂಲ್ ದ್ಯಾಟ್ ಯು ಶುಡ್ ಫಾಲೋ ಇನ್ ಹೋಮ್. ಓಕೆ, ನಾವು ಥರ್ಡ್ ಒನ್ ಈಸ್ ಡು ನಾಟ್ ಫ್ಲೈ ಕೈಟ್ಸ್ ಆನ್ ದ ರೂಫ್, ಯು ಮೈಟ್ ಫಾಲ್ ಆಫ್ ದ ರೂಫ್ ಆ್ಯಂಡ್ ಗೆಟ್ ಹರ್ಟ್. ಸೊ ನಾರ್ಮಲಿ ನಾವು ಏನು ಒಬ್ಬೊಬ್ಬರು ಏನು ಮಾಡ್ತಾರು, ಮಣಿ ಮ್ಯಾಳಿಗೆ ಮೇಲೆ ನಿಂತ ಏನು ಮಾಡ್ತಾರು, ಗಾಳಿಪಟನ ಹಾರಿಸ್ತಾರೆ. ಕೈಟ್ ಅಂದರೆ ಏನು, ಇಟ್ ಈಸ್ ಗಾಳಿಪಟ. ಓಕೆ, ಸೊ ಯು ಶುಡ್ ನಾಟ್ ಸ್ಟ್ಯಾಂಡ್ ಆನ್ ದ ರೂಫ್ ಆಫ್ ಯುವರ್ ಹೋಮ್, ಬಿಕಾಸ್ ಆಸ್ ಯು ಕ್ಯಾನ್ ಸಿ ಇಟ್ ಈಸ್ ಅ ವೆರಿ ಫಾರ್ ಅವೇ, ಹೌದಾ? ಏನಿರುತ್ತೆ, ಭಾಳ ಎತ್ತರ ಇರುತ್ತೆ ರೂಫ್ ಅಂದರೆ ಮಣಿ ಬಿಟ್ಟು. ಇಫ್ ನಿಮ್ಮ ಕಾಲು ಜಾರಿ ಅದು ನೀವು ಬಿದ್ದರೆ ಅಂದರೆ ಏನಾಗ್ಬೋದು, ನಿಮ್ಮ ಕೈ ಕಾಲು ಮುರಿಬಹುದು, ನಿಮಗೆ ಹರ್ಟ್ ಆಗ್ಬಹುದು, ಹೌದಾ? ಸೊ ಯು ಶುಡ್ ನಾಟ್ ಫ್ಲೈ ದ ಕೈಟ್ಸ್, ಯು ಶುಡ್ ನಾಟ್ ಫ್ಲೈ ಕೈಟ್ಸ್ ಬೈ ಸ್ಟ್ಯಾಂಡಿಂಗ್ ಆನ್ ದ ರೂಫ್, ಬಿಕಾಸ್ ಇಫ್ ಯು ಫಾಲ್ ಡೌನ್ ಯು ಮೇ ಗೆಟ್ ಹರ್ಟ್. ಓಕೆ, ಇಟ್ ಇಸ್ ದ ಥರ್ಡ್ ಸೇಫ್ಟಿ ರೂಲ್. ಡು ನಾಟ್ ಫ್ಲೈ ಕೈಟ್ಸ್ ಆನ್ ದ ರೂಫ್. ರೂಫ್ ಅಂದರೆ ಏನು, ರೂಫ್ ಅಂದರೆ ಮಣಿ ಮ್ಯಾಳಿಗೆ ಇರುತ್ತಲ್ಲ, ಮಹಡಿ ಅಂತೀವಲ್ಲ ಅದಕ್ಕೆ ರೂಫ್ ಅಂತೀವಿ. ಓಕೆ, ಸೊ ಡು ನಾಟ್ ಫ್ಲೈ ಕೈಟ್ ಆನ್ ದ ರೂಫ್. ಎಲ್ಲಿ ಹಾರಿಸ್ಬೇಕಂಗಾರೆ, ಕೆಳಗಡೆ ನಿಂತು ಹಾರಿಸ್ಬೋದು, ಹೌದಾ? ಮಣಿ ಹೊರಗಡೆ ಕಟ್ಟಿ ಇರುತ್ತೆ, ಅಲ್ಲೇ ನಿಂತನು ಹಾರಿಸ್ಬೋದು. ಜಸ್ಟ್ ಡೋಂಟ್ ಸ್ಟ್ಯಾಂಡ್, ಓಕೆ ಸಾರಿ, ಡು ನಾಟ್ ಫ್ಲೈ ಕೈಟ್ಸ್ ಬೈ ಸ್ಟ್ಯಾಂಡಿಂಗ್ ಆನ್ ದ ರೂಫ್. ಓಕೆ, ಸೊ ನೆಕ್ಸ್ಟ್ ಒನ್ ಇಸ್ ಡು ನಾಟ್ ಪ್ಲೇ ವಿತ್ ಅ ಮ್ಯಾಚ್ ಬಾಕ್ಸ್. ಮ್ಯಾಚ್ ಬಾಕ್ಸ್ ಅಂದರೆ ಏನು, ಕಡ್ಡಿ ಪೆಟ್ಟಿಗೆ. ಕೆಲವೊಂದು ಹುಡುಗರು ಇರ್ತಾರೆ, ಏನು ಮಾಡ್ತಾರೆ, ಕಡ್ಡಿ ಪೆಟ್ಟಿಗೆ ಜೊತೆ ಆಟ ಆಡೋದು ಏನಾದರೂ ಮಾಡ್ತಿರ್ತಾರೆ. ಸೊ ಡು ನಾಟ್ ಡೂ ದ್ಯಾಟ್, ಡೋಂಟ್ ಡೂ ದ್ಯಾಟ್. ವಾಟ್ ಡೂ
do not light a gas stove on your own. ಮನೆಯೊಳಗೆ ಗ್ಯಾಸ್ ಇರುತ್ತೆ ಅದನ್ನೂ ನಿಮ್ಮ ನಿಯಮ ಹಚ್ಚಕ್ಕೆ ಹೋಗಬಾರ್ದು. ಬಿಕಾಸ್ ಯು ಆರ್ ವೆರಿ ಸ್ಮಾಲ್, ಸ್ಟಿಲ್ ಯು ಆರ್ ವೆರಿ ಸ್ಮಾಲ್ ಟು ಡೂ ಸಚ್ ಕೈಂಡ್ ಆಫ್ ಥಿಂಗ್ಸ್. ಸೊ ಇಫ್ ಯು ವಾಂಟ್ ಸಮಥಿಂಗ್ ಲೈಕ್ ದ್ಯಾಟ್, ಯು ಕ್ಯಾನ್ ಟೇಕ್ ದ ಹೆಲ್ಪ್ ಆಫ್ ಯುವರ್ ಪೇರೆಂಟ್ಸ್ ಆರ್ ಎಲ್ಡರ್ಸ್ ವಿಚ್ ಆರ್ ದೇರ್ ಇನ್ ಯುವರ್ ಹೋಮ್. ಡು ನಾಟ್ ಟ್ರೈ ಟು ಡೂ ದ್ಯಾಟ್ ಬೈ ಯುವರ್ ಸೆಲ್ಫ್. ಓಕೆ, ಸೊ ಡು ನಾಟ್ ಪ್ಲೇ ವಿತ್ ಮ್ಯಾಚ್ ಬಾಕ್ಸ್. ಓಕೆ, ಆ್ಯಂಡ್ ಡು ನಾಟ್ ಲೈಟ್ ಅ ಸ್ಟೋವ್ ಬೈ ಯುವರ್ ಸೆಲ್ಫ್. ಬಿಕಾಸ್ ವಾಟ್ ವಿಲ್ ಹ್ಯಾಪನ್, ಯು ಮೈಟ್ ಬರ್ನ್ ಯುವರ್ ಸೆಲ್ಫ್. ನಿಮ್ಮ ನಿಮ್ಮ ಗ್ಯಾಸ್ ಹಚ್ಚಕ್ಕೆ ಹೋದ್ರೆ ಮೇ ಬಿ ನಿಮ್ಮ ಕೈ ಆಗಲಿ ಮತ್ತು ಏನೋ ಬಟ್ಟೆ ಆಗಲಿ ಸುಡ್ಬಹುದು. ಹೌದಾ, ಸುಟ್ಟಂದ್ರೆ ಏನಾಗುತ್ತೆ, ಹರ್ಟ್ ಆಗುತ್ತೆ, ಬರ್ನ್ ಆಗುತ್ತೆ ಸ್ಕಿನ್. ಸೊ ಡು ನಾಟ್ ಡೂ ದ್ಯಾಟ್. ಓಕೆ, ಸಿ ಡು ನಾಟ್ ಪ್ಲೇ ವಿತ್ ಮ್ಯಾಚ್ ಬಾಕ್ಸ್. Do not light gas stove on your own. ನಿಮ್ಮ ನೀವು ಏನೋ ಮಾಡಕ್ಕೆ ಹೋಗ್ಬಾರ್ದು, ಗ್ಯಾಸ್ ಸ್ಟೋವನ್ನ ಹಚ್ಚಕ್ಕೆ ಹೋಗ್ಬಾರ್ದು. ಓಕೆ, ಬಿಕಾಸ್ ಯು ಮೈಟ್ ಬರ್ನ್ ಯುವರ್ ಸೆಲ್ಫ್. ಓಕೆ, ಸೊ ನೆಕ್ಸ್ಟ್ ಒನ್ ಈಸ್ ಡು ನಾಟ್ ಟೇಕ್ ಮೆಡಿಸಿನ್ಸ್ ಆನ್ ಯುವರ್ ಓನ್. ಸಿ, ಇನ್ ಯುವರ್ ಹೋಮ್ ಆಬ್ವಿಯಸ್ಲಿ ಯು ಕ್ಯಾನ್ ಸೀ ಸಚ್ ಕೈಂಡ್ ಆಫ್ ಮೆಡಿಸಿನ್ಸ್, ಬಟ್ ಯು ಶುಡ್ ನಾಟ್ ವಾಟ್ ಟೇಕ್ ದೋಸ್ ಕೈಂಡ್ ಆಫ್ ಮೆಡಿಸಿನ್ಸ್ ಬೈ ಯುವರ್ ಸೆಲ್ಫ್. If you want some kind of medicines, you can again take the help of elders which are there in your home. ಹೌದಾ, ಏನು ಯಾವ ಥರದ ಗುಳಿಗೆಯನ್ನು ತೊಗೊಂಡು ಬಿಡಬಾರ್ದು, ಹಂಗೆ ಏನು ಮಾಡಬೇಕು, ಇನ್ಸ್ಟ್ರಕ್ಷನ್ಸ್ ತೊಗೋಬೇಕು ದೊಡ್ಡವ್ರದ್ದು. ಹೌದಾ, ಸೊ ದಿಸ್ ಇಸ್ ದ ನೆಕ್ಸ್ಟ್ ಸೇಫ್ಟಿ ರೂಲ್. ಓಕೆ, ವಾಟ್ ಇಸ್ ದ್ಯಾಟ್, ಡು ನಾಟ್ ಟೇಕ್ ಮೆಡಿಸನ್ಸ್. ಸಿ, ಐ ವಿಲ್ ರೈಟ್ ಯೋರ್ medicines on your own. ನಿಮ್ಮ ಏನು ಮಾಡೋಕ್ಕೆ ಬಂದು ಮೆಡಿಸಿನ್ಸನ್ನು ತೊಗೊಳ್ಳಿಕ್ಕೆ ಹೋಗಬಾರ್ದು. ಓಕೆ, ನೆಕ್ಸ್ಟ್ ಒನ್ ಈಸ್ ಡು ನಾಟ್ ಲೀವ್ ಯುವರ್ ಟಾಯ್ಸ್ ಆನ್ ದ ಫ್ಲೋರ್, ಯು ಮೈಟ್ ಸ್ಲೀಪ್ ಓವರ್ ದೆಮ್. ಸೊ ಈಗೇನು ಮಾಡ್ತಾರೆ ಕೆಲವೊಂದು ಜನ ಹುಡುಗರು, ಆಟ ಆಡಿ ಆಟೋಣಿಕೆ ಸಾಮಾನನ್ನು ಅಲ್ಲೇ ನೆಲದ ಮೇಲೆ ಒಗೆದು ಹೋಗಿಬಿಡ್ತಾರೆ. ಡು ನಾಟ್ ಡೂ ದ್ಯಾಟ್, ಮಾಡೋಕ್ಕೆ ಹೋಗ್ಬೇಡ್ರಿ ಹಂಗೆ. ಯಾಕೆ, ಏನಾಗುತ್ತೆ, ಬೇರೆ ಜನ ಬಂದು ಆ ಏನು ಟಾಯ್ಸ್ ಮೇಲೆ ಕಾಲು ಹಾಕಿ ಜಾರಿ ಬೀಳೋ ಚಾನ್ಸಸ್ಸು ಇರ್ತಾವ. ಹೌದಾ, ದಿಮ್ ಆ್ಯಂಡ್ ಕೆಳಗೆ ಜಾರಿ ಬಿದ್ದರಂದ್ರೆ ಏನಾಗುತ್ತೆ, ಅವ್ರಿಗೆ ಹರ್ಟ್ ಆಗುತ್ತೆ ಬಾಡಿಗೆ. ಹೌದಾ, ಸೊ ಡು ನಾಟ್ ಲೆಟ್ ಯುವರ್ ಟಾಯ್ಸ್ ಆನ್ ದ ಫ್ಲೋರ್ ಆಫ್ಟರ್ ಪ್ಲೇಯಿಂಗ್ ವಿತ್ ದ್ಯಾಮ್. ಓಕೆ, ಸೊ ರೈಟ್, ಡು ನಾಟ್ ಆ ಬಾಕ್ಸ್ ಒಳಗೆ ಹಾಕಿ ಸರಿಸಿಟ್ಬಿಡ್ಬೇಕು. ಓಕೆ, ಸೊ ಡು ನಾಟ್ ಲೀವ್ ಯುವರ್ ಟಾಯ್ಸ್ ಆನ್ ದ ಫ್ಲೋರ್, ಬಿಕಾಸ್ ಸಂಬಡಿ ವಿಲ್ ಕಮ್ ಆ್ಯಂಡ್ ದೇ ವಿಲ್ ಸ್ಲೀಪ್ ಓವರ್ ದ್ಯಾಮ್. ಅದ್ರ ಮೇಲೆ ಕಾಲಿಟ್ಟು ಸ್ಲೀಪ್ ಆಗಿ ಬಿಡ್ಬಿಡ್ಬೋದು. ಹೌದಾ, ಸೊ ದಿಸ್ ಕೈಂಡ್ ಆಫ್ ಸಮ್ ಕೈಂಡ್ ಆಫ್ ದೀಸ್ ಆರ್ ದಿ ಆಲ್ ರೂಲ್ಸ್ ದ್ಯಾಟ್ ಯು ಶುಡ್ ಫಾಲೋ ಇನ್ ಯುವರ್ ಹೋಮ್. ಓಕೆ, ಇಫ್ ಯು ಆರ್ ಫಾಲೋವಿಂಗ್ ಆಲ್ ದೀಸ್ ರೂಲ್ಸ್ ಇನ್ ಯುವರ್ ಹೋಮ್, ಯು ವಿಲ್ ಬಿ ಸೇಫ್. ಓಕೆ, ಸೊ ವಾಟ್ ಆರ್ ದ ರೂಲ್ಸ್? ಫಸ್ಟ್ ಒನ್, ಡು ನಾಟ್ ಪ್ಲೇ ವಿತ್ sharp things like knife and blade, and do not touch electrical wires, gadgets in your home, because you might get electrical shock. And do not fly kite on the roof mele ninte en madbardu kite anna athwa gaali patanna harislikke hogbardu, because you might get slip your leg and you will fall down. Next, do not play with matchbox ಜೊತೆ ಅಂದರೆ ಆಟ ಆಡೋಕ್ಕೆ ಹೋಗ್ಬಾರ್ದು. ನೆಕ್ಸ್ಟ್, ಡು ನಾಟ್ ಲೈಟ್ ಅ ಗ್ಯಾಸ್ ಸ್ಟೋವ್ ಆನ್ ಯುವರ್ ಓನ್.
ಏನು ಸ್ಟೋವ್ ಆಗಲಿ ಮತ್ತು ಮನೆಯೊಳಗಿರುವಂಥ ಗ್ಯಾಸ್ ಆಗಲಿ ಏನು ಮಾಡಬೇಕು ಮಾಡಬಾರ್ದು, ನಿಮ್ಮ ನಿಮ್ಮ ಆನ್ ಮಾಡಲಿಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಒನ್ ಈಸ್ ಡೂ ನಾಟ್ ಟೇಕ್ ಮೆಡಿಸಿನ್ಸ್ ಆನ್ ಯುವರ್ ಓನ್. ಮನೆಯೊಳಗಿರ್ತಾವ ಟ್ಯಾಬ್ಲೆಟ್ಸ್ ಆಗಲಿ ಏನು ಸಿರಪ್ ಆಗಲಿ ಅವು ನಿಮ್ಮ ನಿಮ್ಮ ಏನು ಮಾಡಬಾರ್ದು ತೊಗೊಳ್ಳಿಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಡೂ ನಾಟ್ ಲೀವ್ ಯುವರ್ ಟಾಯ್ಸ್ ಆನ್ ದ ಫ್ಲೋರ್. ಆಟ ಆಡೋದು ಆದಮೇಲೆ ಆಟಾಡಿಕೆಗಳನ್ನು ಕೆಳಗೆ ಒಗೆದು ಹೋಗಬಾರ್ದು, ಬಿಕಾಸ್ ಇನ್ನೊಬ್ರು ಬಂದ ಅದ್ರ ಮೇಲೆ ಕಾಲು ಹಾಕಿ ಏನು ಮಾಡ್ಬೋದು, ಜಾರಿನೂ ಬೀಳ್ಬೋದು. ಸೊ ಡು ನಾಟ್ ಡೂ ದ್ಯಾಟ್, ಟ್ರೈ ಟು ಅವಾಯ್ಡ್ ಆಲ್ ದೀಸ್ ಥಿಂಗ್ಸ್ ಇನ್ ಯುವರ್ ಹೋಮ್. ಓಕೆ, ಸೊ ಟುಮಾರೋ ವಿಲ್ ಐ ವಿಲ್ ಟೆಲ್ ಯು ಸೇಫ್ಟಿ ಆನ್ ದ ರೋಡ್, ವಿಚ್ ಕೈಂಡ್ ಆಫ್ ರೂಲ್ಸ್ ಯು ಶುಡ್ ಫಾಲೋ ಆನ್ ದ ರೋಡ್. ಓಕೆ, ಸೊ ಬಿಫೋರ್ ದ್ಯಾಟ್ ಇನ್ ದ ಪೇಜ್ ನಂಬರ್ 136 ಟೂ ಪಿಕ್ಚರ್ಸ್ ಆರ್ ದೇರ್. ಕ್ಯಾನ್ ಯು ಸೀ ದೀಸ್ ಟೂ ಪಿಕ್ಚರ್ಸ್? ವಾಟ್ ಯು ಹ್ಯಾವ್ ಟು ಡೂ ವಿತ್ ದ್ಯಾಟ್ ಈಸ್ ಮಾರ್ಕ್ the wrong mark, what is wrong in the scenes below. ಕೆಳ ಕೊಟ್ಟಿರುವಂಥ ಎರಡು ಪಿಕ್ಚರ್ಗಳೊಳಗೆ ಏನು ರಾಂಗ್ ಅದ ಅದಕ್ಕೆ ಏನು ಮಾಡಬೇಕು, ರಾಂಗ್ ಅಂತ ಹಾಕಬೇಕು. ಓಕೆ, ಟೇಕ್ ಅ ಪೆನ್ಸಿಲ್ ಇನ್ ಯುವರ್ ಹ್ಯಾಂಡ್ ಆ್ಯಂಡ್ ಸಿ ಇನ್ ದ ಫಸ್ಟ್ ಪಿಕ್ಚರ್ ವಾಟ್ ದ್ಯಾಟ್ ಕಿಡ್ ಈಸ್ ಡೂಯಿಂಗ್. ಎಸ್, ದ್ಯಾಟ್ ಕಿಡ್ ಈಸ್ ಡೂಯಿಂಗ್, ಹೀ ಈಸ್ ಕಟ್ಟಿಂಗ್ ಆ್ಯನ್ ಆ್ಯಪಲ್ ಬೈ ಯೂಸಿಂಗ್ ದ ರೇಜರ್. ಬೈ, ಈಸ್ ಇಟ್ ಕರೆಕ್ಟ್? ನೋ, ಡೋ, ಬಿಕಾಸ್ ಇಟ್ ಈಸ್ ಅ ರೇಜರ್ ಈಸ್ ಅ ಸಚ್ ಅ ಶಾರ್ಪ್ ಥಿಂಗ್. ಓಕೆ, ಆ್ಯಂಡ್ ಯು ಮೈಟ್ ಕಟ್ ಯುವರ್ ಫಿಂಗರ್ ಆಲ್ಸೋ. ಸೊ ಇಟ್ ಈಸ್ ದ ರಾಂಗ್, ಹೀ ಈಸ್ ಡೂಯಿಂಗ್ ಟೋಟ್ಲಿ ರಾಂಗ್. ಸೊ ಪುಟ್ ದ ರಾಂಗ್ ಮಾರ್ಕ್ ಆನ್ ದ ಫಸ್ಟ್ ಪಿಕ್ಚರ್ ಆ್ಯಂಡ್ ಡೋಂಟ್ ಡೂ ದಿಸ್. ಓಕೆ, ಸೆಕೆಂಡ್ ಪಿಕ್ಚರ್ ವಾಟ್ ದ್ಯಾಟ್ ಕಿಡ್ ಈಸ್ ಡೂಯಿಂಗ್, ಹೀ ಈಸ್ ಟೇಕಿಂಗ್ ಸಚ್ ಕೈಂಡ್ ಆಫ್ ಮೆಡಿಸನ್ಸ್. ಮನೆಯೊಳಗೆ ಇರುವಂಥ ಗುಳಿಗೆ ಏನೋ ತೊಗೊಳತ್ತಾನೆ. ಈಸ್ ಇಟ್ ಕರೆಕ್ಟ್? ನೋ, ಇಟ್ ಈಸ್ ಆಲ್ಸೋ ರಾಂಗ್. ಡೋಂಟ್ ಡೂ ದ್ಯಾಟ್. ಓಕೆ, ಆ್ಯಂಡ್ ಆಲ್ಸೋ ಪುಟ್ ದ ರಾಂಗ್ ಮಾರ್ಕ್ ಆನ್ ದಿಸ್ ಪಿಕ್ಚರ್. ಓಕೆ, ಸೊ ದ ರಿಮೈನಿಂಗ್ ಥಿಂಗ್ಸ್ ವಿ ವಿಲ್ ಸ್ಟಡಿ ಇನ್ ದ ಟುಮಾರೋಸ್ ಕ್ಲಾಸ್. ರೀಡ್ ದಿಸ್ ಲೆಸನ್ ಫಾರ್ ಒನ್ ಟೈಮ್ ಆ್ಯಂಡ್ ಐ ವಿಲ್ ಕಂಟಿನ್ಯೂ ಇನ್ ದ ಟುಮಾರೋಸ್ ಕ್ಲಾಸ್.